ಹಾಸ್ಪಿಟಲ್ಗೆ ಯಾರಾದರೂ ಅಡ್ಮಿಟ್ ಆದರೆ ಅವ್ರನ್ನ ಪೇಷಂಟ್ ಅಂತಲೇ ರೆಫರ್ ಮಾಡೋದು. ನಮ್ಮ ಮಾವಂಗೆ ಹಿಂಗಾಯ್ತು ಅಂತ ನನಗೂ ಬೇಜಾರಿದೆ. ಮಾವನ ಬಗ್ಗೆ ಬೇಜಾರು ಮಾಡ್ಕೊಳ್ಳೋರು ಹೆಂಡತಿಗೆ ಮೋಸ ಮಾಡ್ತಿರ್ಲಿಲ್ಲ. ಏನು ಮಾತಾಡ್ತಾ ಇದ್ದೀರಾ ನರಸಿಂಹ? ನಾಲ್ಗೆ ಮೇಲೆ ಹಿಡ್ತಾ ಇರಲಿ. ಜಗಳ ಆಡೋಕ್ಕಿದು ಮನೆ ಅಲ್ಲ, ಹಾಸ್ಪಿಟಲ್. ರೀ, ಮೋಸ ಮಾಡೋರ ಹತ್ರ ಪಾಠ ಹೇಳ್ಕೊಳ್ಳೋ ದರ್ದು ನನಗಿಲ್ಲ. ನೀವೀಗ ಬಿಲ್ ಕಟ್ತಾ ಇದೀರ ಅಂತ ಈ ತರ ಎಲ್ಲ ಬೀಗ್ಬೇಡಿ. ಅದೇನಾಗುತ್ತೋ ನಾನು ಬಡ್ಡಿ ಸಮೇತ ತೀರಿಸ್ತೀನಿ. ಏನು ಮಾತಾಡ್ತಾ ಇದ್ದೀರಾ ನರಸಿಂಹ? ಕೇರ್ಲೆಸ್ ಆಗಿ ಡ್ರೈವ್ ಮಾಡ್ಕೊಂಡು ಹೋಗಿ ಲಾರಿನ ಮಾವಂಗ್ ಗುದ್ದಕ್ಕೆ ಹೋಗಿದ್ದು ನಿಮ್ ತಪ್ಪು, ನನ್ನ ತಪ್ಪು ಅನ್ನಂಗೆ ಮಾತಾಡ್ತಾ ಇದ್ದೀರಾ? ರೀ, ಬಾಯ್ಗೆ ಬಂದಿದ್ದೆಲ್ಲ ಮಾತಾಡ್ಬಿಡಿ. ನಾನೇನಕ್ಕೆ ನಮ್ಮ ಅಪ್ಪನ ಮೇಲೆ ಲಾರಿ ಹಚ್ಚಕ್ ಹೋಗ್ಲಿ? ಅವರು ನನ್ನ ಜನ್ಮ ಕೊಟ್ಟಂದೆ. ಅವ್ರ ಜೀವ ತೆಗೆಯೋ ಪಾಪಿ ನಾನಲ್ಲ. ಇವತ್ತು ನಮ್ಮಪ್ಪ ಹಾಸ್ಪಿಟ್ಲಿಗೆ ಸೇರೋದಕ್ಕಾಗ್ಲಿ, ನನ್ನ ತಂಗಿ ಜೀವನ ಹಾಳಾಗೋದಕ್ಕಾಗ್ಲಿ ನೀವೇ ಕಾರಣ. ನಾನು ಕಾರಣ? ಏನು ಹೇಳ್ತಾ ಇದ್ದೀರಾ? ಹೌದ್ರಿ, ನನ್ನ ತಂಗಿ ಮನೆ ಬಿಟ್ಟು ಬರೋದಕ್ಕೆ ಕಾರಣನೇ ನೀವು. ನೀವು ಅವಳನ್ನ ಚೆನ್ನಾಗಿ ನೋಡ್ಕೊಳ್ದೆ ಪ್ರೀತಿಯಿಂದ ನಡ್ಕೊಳ್ದೇ ಇರೋದಕ್ಕೆ ಅವಳು ಈ ತರ ಮಾಡಿರೋದು. ಆ ನೋವಲ್ಲಿ ನಮ್ಮಪ್ಪ ಇವತ್ತು ಪ್ರಜ್ಞೆ ತಪ್ಪಿದ್ದಿರೋ. ನೀವಿಲ್ಲೇ ಇದ್ರೆ ನನ್ಗೆ ಇನ್ನೂ ತಲೆ ಕೆಡುತ್ತೆ. ಏನಾಗುತ್ತೋ ಗೊತ್ತಿಲ್ಲ. ದಯವಿಟ್ಟು ನನ್ನ ಕಣ್ಮುಂದೆ ಇರ್ಬಿಡಿ, ಹೋಗ್ಬಿಡಿ. ಜೋರಾಗಿ ಮಾತಾಡ್ಬೇಡಿ, ಡಾಕ್ಟರ್ ಬೈತಿದ್ದಾರೆ. ಸಾರಿ. ಇವ್ರಿಗೆ ಸಾರಿ ಕೇಳಕ್ಕಾಗುತ್ತೆ? ತಪ್ಪು ಮಾಡಿ ಹೆಂಡತಿ ಅಂತ ಸಾರಿ ಕೇಳಿದೆ ತಲೆ ಎತ್ಕೊಂಡು ಮೆರಿದಾಗಿರಲ್ಲ. ಏನು ಅನ್ಸಲ್ವಾ? ನೋಡಿ ನರಸಿಂಹ, ನೀವು ಅನ್ಕೊಂಡಿರೋ ತಪ್ಪು ನಾನೇನು ಮಾಡಿಲ್ಲ. ನಾನೇನು ಅಂತ ದೀಪ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಗೊತ್ತಿರೋದಕ್ಕೆ ಪುಟ್ಟಿ ನಿಮ್ ಸಾವಾಸ ಬೇಡ ಅಂತ ನಮ್ಮ ಮನೆಗೆ ಬಂದಿರೋದು. ಮಾತಾಡಿ ಪ್ಲೀಸ್. ಈಗ ತಾನೇ ಹೇಳಿ ಹೋದ್ರಲ್ವಾ? ಆಗಲ್ಲ ರೀ, ನಾನು ಹೀಗೆ ಮಾತಾಡೋದು. ನೀವು ಇಲ್ಲಿಂದ ಹೋಗಿಲ್ಲ ಅಂದ್ರೆ ಇನ್ನೂ ಜೋರಾಗಿ ಮಾತಾಡ್ತೀನಿ. ನನ್ನ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ಕೋಪ? ಅರ್ಥ ಆಗ್ತಿಲ್ಲ ನನಗೆ. ಬರೀ ಕೋಪ ಅಲ್ಲ, ದ್ವೇಷ. ಕೋಪ ಕಮ್ಮಿ ಆದ್ರೂ ದ್ವೇಷ ಕಮ್ಮಿ ಆಗಲ್ಲ. ನರಸಿಂಹ, ನಾನು ನಿಮ್ಮ ಭಾವ, ಮರಿಬೇಡಿ. ಅಯ್ಯೋ, ನಮ್ಮೂ ನಿಮ್ದು ಸಂಬಂಧ ಯಾವಾಗ ಸತ್ತೋಯ್ತು. ಆ ಸಮಾಧಿ ಮೇಲೆ ಸಂಬಂಧ ಕಟ್ಟಕ್ ಬರಬೇಡಿ. ದಯವಿಟ್ಟು ಹೋಗ್ತಾ ಇರಿ. ಏನ್ ನಡೀತಾ ಇದೆ ಇಲ್ಲಿ? ಜಗಳ ಆಡ್ಬಾರ್ದಂತ ಹೇಳ್ ಕಳ್ಸಿ, ಯಾರು ಜಗಳ ಮಾಡ್ತಾ ಇದ್ದೀರಾ? ಹಿಂಗೆ ಜಗಳ ಮಾಡ್ತಾರೆ, ಪೊಲೀಸ್ ಕರ್ಸಕ್ಕಾಗ. ಕರೆಸ್ರಿ, ಯಾರಿಗೆ ಕರೆಸಿರ ಕರ್ಸಿ. ನೋಡಿ, ಮೊದಲು ಈ ಮಂಚ ಅಲ್ಲಿಂದ ಹೋಗೋವರೆಗೂ ನಾನು ಹಿಂಗೆ ಕಿರಿಸಾಡ್ತಾ ಇರ್ತೀನಿ. ಇವ್ರು ಹೋಗ್ಬೇಕಷ್ಟೇ. ನೀವೇ ಅರ್ಥ ಮಾಡ್ಕೊಳ್ಳಿ ಸರ್, ಸ್ವಲ್ಪ ಹೊತ್ತು ಆಚೆ ಇರಿ ಸರ್. ಆಯ್ತು, ನನ್ನಿಂದ ಯಾರಿಗೂ ತೊಂದರೆ ಆಗತ್ತೆ ಬೇಡ.